ಇಬ್ರು ಹಾರ ಬದಲಾಯಿಸ್ಕೊಳ್ಳಿ. ತಗೊಳ್ಳಿ ಹಾರ ಬದಲಾಯಿಸ್ಕೊಳ್ಳಿ. ಎಲ್ಲದಕ್ಕೂ ಒಂದು ಕಾರಣ ಅಂತ ಇರುತ್ತೆ. ಯಾವುದು ನಾವು ಅಂದ್ಕೊಂಡಂಗ ಆಗಲ್ಲ. ಅದೇನಿದ್ರು ಆ ತಾಯಿ ಏನ್ ಹೇಳ್ತಾರೋ ಹಾಗೇ ಆಗೋದು. ಎಲ್ಲೋ ಹೋದವರು, ಎಲ್ಲೋ ಹೋಗ್ಬೇಕಾಗಿದ್ದವರು ನಮ್ಮಿಬ್ರನ್ನ ಇಲ್ಲಿಗೆ ಬರೋ ಹಾಗೆ ಮಾಡಿದ್ರಿ. ಎಲ್ಲ ಅವಳಿಚ್ಛೆ. ತಗೊಳ್ಳಿ ನಡಿಲಿ ಕಾರ್ಯ ಎಲ್ಲ. ವನಮಾಲಿ ಗದೇಶಾಂಗಿ ಶಂಕಿ ಚಕ್ರಿ ಚನಂದಗಿ. ಮೊದಲು ನೀನ್ ಹಾರ ಹಾಕಮ್ಮ. ಧ್ಯಾನಿಸು ಚಂದವೇ ಪ್ರೀತಿ, ಧ್ಯಾನಿಸು ದೇವರೇ ಸೋಲುವ ರೀತಿ. ಬಾಗಲಿ ಮಾಗಲಿ ಜೀವ ಇನ್ನೊಮ್ಮೆ ಮೆಲ್ಲಗೆ ಧ್ಯಾನಿಸೋ ಚಂದವೇ ಪ್ರೀತಿ, ಧ್ಯಾನಿಸು ದೇವರೇ ಸೋಲುವ ರೀತಿ. ಹಗುರಾದೆ ನಾನೀಗ ರೆಕ್ಕೆ ಬಲಿತಂತೆ, ನಿಂತಲ್ಲೇ ನದಿಯಾದೆ ನಾನೀಗ, ನೀನೇ ಸಾಗರವೇ ಬಿರಿದಾಗ ಹೂವಾದೆ. ಹಿರಿಯರ ಆಶೀರ್ವಾದ ತಗೊಳ್ಳಿಪ್ಪ. ಜೇನಾದೆ ಓದುವಾಗಲೇ ಜೀವವಾಗುವ ಕಾವ್ಯ ನಾನೀಗ, ಮೆಲ್ಲಗೆ ಧ್ಯಾನಿಸೋ ಚಂದವೇ ಪ್ರೀತಿ, ಧ್ಯಾನಿಸು 100 ಕಾಲ ಸಂತೋಷವಾಗಿರಿ. ಬಾಗಲಿ ಮಾಗಲಿ ಜೀವ ಅಪ್ಪಂಗೆ ಹೇಳ್ದೇನೆ ನಾನು ಮದುವೆ ಮಾಡ್ಕೊಂಡೆ. ಈಗ ಹೆಂಗಪ್ಪ ಅವ್ರಿಗೆ ಮುಖ ತೋರ್ಸೋದು ಅನ್ಕೊಂಡಿದ್ಯಾ ಅಲ್ವೋ ಕುರ್ಸೆ?
ಕ್ಷಮಿಸ್ಬಿಡಪ್ಪಯ್ಯ. ನೀನು ಕ್ಷಮಿಸುವಂತ ತಪ್ಪು ಏನು ಮಾಡಿಲ್ಲ ಕುಸೆ. ಅದೇನೋ ಅಂತಾರಲ್ಲ ವಿಧಿ ಅಂತ. ನಿನ್ ಜೀವನದಲ್ಲಿ ನಡೆದಿದ್ದೆಲ್ಲ ಆ ವಿಧಿ ಆಟ ಕಣವ, ವಿಧಿ ಆಟ. ಮನೇಲಿ ಆಟ ಆಡ್ಕೊಂಡು ನಮ್ಮನ್ನೆಲ್ಲ ನಗಿಸ್ತಾ ಇದ್ದ ಮಗಿನ ಮನೆ ಜವಾಬ್ದಾರಿ ಹೊತ್ಕೊಂಡು ಊರ್ ಬಿಟ್ಟು ಇಲ್ಲಿ ಬಂದು ದುಡಿಯೋ ಹಂಗ್ ಮಾಡಿದ್ದು ಆ ವಿಧಿನೇ. ವಯಸ್ಸಿನಲ್ಲಿ ಚಿಕ್ಕವಳಾಗಿದ್ರು ಅಕ್ಕನ ಮದುವೆ, ಹೆತ್ತವ್ರನ್ನ ಸಾಕೋ ಜವಾಬ್ದಾರಿ ಎಲ್ಲ ಹೊತ್ಕೊಳ್ಳೋ ಹಾಗೆ ಮಾಡಿದ್ದು ಆ ವಿಧಿನೇ. ಶತ್ರುಗಳನ್ನ ಎದುರು ಹಾಕೊಂಡು ಸಾಲ ಸೂಲ ಮಾಡಿ ಅಕ್ಕನ ಮದುವೆ ಮಾಡಿದ್ರು ನೀನ್ ಪಟ್ಟ ಶ್ರಮ ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗಾಯ್ತು. ಅದೇ ತನ್ನ ಗಂಡನ ಜೊತೆ ಬಾಳ್ವೆ ಮಾಡಕ್ ಆಗದೆ ಇರೋ ಹಾಗೆ ಮಾಡಿದ್ದು ಕೂಡ ವಿಧಿನೇ. ಇಷ್ಟೆಲ್ಲ ಆದ್ರೂ ವಿಧಿ ಮೇಲೆ ಹೊಣೆ ಹಾಕಿ ನಾವು ಸುಮ್ಮನಾಗ್ಬಿಡೋದು ಸರಿನಾ? ಆದ್ರೆ ಏನೇನೋ ತಪ್ಪು ಮಾಡದೆ ಇರೋ ನಿನಗೆ ಇಂಥ ದೊಡ್ಡ ಅನ್ಯಾಯ ಮಾಡಿದ ಆ ರಾಕ್ಷಸನ್ನ ವಿಧಿ ಮೇಲೆ ಹೊಣೆ ಹೊರಿಸಿ ಸುಮ್ಮನೆ ಇದ್ರೆ ದೇವ್ರು ಮೆಚ್ತಾನ ಅವ? ಮಗಳಿಗೆ ಮದ್ವೆ ಆಯ್ತು, ಒಂದ್ ಜೀವನ ಸಿಕ್ಬಿಡ್ತು, ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತ್ಬಿಡು. ಅದನ್ನ ಹೇಳಕ್ಕೆ ನಾನಿಲ್ಲಿ ನಿನ್ನ ಎದುರುಗಡೆ ಕೂತಿಲ್ಲ ಕಣವ.